ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಸ್ವಜ್ಞ ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ನೀ ನನ್ನ ಮಗಳಲ್ಲ, ನಾನು ನಿನ್ನ ತಾಯಿಯಲ್ಲ. ನೀನ್ ಮಾಡಿರೋ ತಪ್ಪಿಗೆ ನೀನೇ ಶಿಕ್ಷೆ ಅನುಭವಿಸ್ಬೇಕು. ಗಟ್ಟಿಮೇಳ ನಮ್ಮಿಬ್ರು ಜೀವನದಲ್ಲಿ ಇದ್ದಿದ್ದ ಸುಖ, ಸಂತೋಷ, ನೆಮ್ಮದಿ ಈ 3 ಗಂಟಿನ ಜೊತೆ ಸಮಾಧಿ ಆಗೋಯ್ತು. ನನ್ನ ಜೊತೆ ನರ್ಕ ಅನುಭವಿಸೋಕ್ಕೆ ರೆಡಿ ಆಗು. ಆಲ್ ದ ಬೆಸ್ಟ್. ಏನೋ ಮಾಡ್ಕೊಂಡೆ ನೀನು, ಯಾಕೋ ಹಿಂಗ್ ಮಾಡ್ಕೊಂಡೆ? ಯಾವುದು ನಾನು ಮಾಡ್ಕೊಂಡಿದ್ದಲ್ಲ ಅಮ್ಮ. ಇಲ್ಲಿದಾರಲ್ಲ ದೊಡ್ಡ ಮನುಷ್ಯ, ಇವ್ರು ಮಾಡಿದ್ದು ಎಲ್ಲ ಆಗಿದ್ದು ಇವರಿಂದಾನೆ. ಅದೇ ಅಪ್ಪನ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ. ನಿನ್ನಿಂದನೂ ತಪ್ಪಾಗಿದೆ. ಲಕ್ಷ್ಮಿ, ಲಕ್ಷ್ಮಿ, ನಿನ್ನ ಮದುವೆ ವಿಚಾರದಲ್ಲಿ ನಾನು ಆತರ ಪಟ್ಬಿಟ್ಟೆ. ನಿನ್ನ ಮದುವೆ ಏನಾದರೂ ಅವನ ಜೊತೆ ಆಗ್ಬಿಟ್ಟಿದ್ರೆ ಅದನ್ನ ನೆನೆಸ್ಕೊಂಡ್ರೆ ನನಗೆ ಭಯ ಆಗುತ್ತೆ. ಆದರೆ ಏನು ಮಾಡಲಿ, ನನಗೆ ಇನ್ನೂ ಒಬ್ಬಳು ಮಗಳಿದ್ದಾಳೆ. ಆ ಮಗಳಿಗೋಸ್ಕರ ಈ ಮಗಳ ಮದುವೆ ವಿಚಾರದಲ್ಲಿ ಆತರ ಪಟ್ಬಿಟ್ಟೆ ಲಕ್ಷ್ಮಿ. ದೇವರು ದೊಡ್ಡವನು ನೋಡು, ಆ ದೇವ್ರಿಗೆ ಬಂದು ಈ ಮದುವೆ ನಿಲ್ಲಿಸ್ತಾ ಅನ್ಸುತ್ತೆ ನಿನಗೆ ಅನ್ಯಾಯ ಆಗಬಾರ್ದು ಅಂತ. ನಿನ್ನ ಒಳ್ಳೆತನಕ್ಕೆ ನನಗೆ ಒಳ್ಳೇದೇ ಆಗುತ್ತೆ ಲಕ್ಷ್ಮಿ. ಅದಕ್ಕೆ ನೀನು ಈ ಮನೆ ಸೊಸೆ ಆಗಿ ಹೋಗ್ತಿರೋದು. ನೀನು ಸಂತೋಷವಾಗಿ ಬಾಳ್ತೀಯ ಮಗಳೇ, ಸಂತೋಷವಾಗಿ ಬಾಳ್ತೀಯ. ಅಪ್ಪ, ಇದೇನಪ್ಪ ನನ್ನ ಜಾತಕದಲ್ಲಿ ಇದ್ದಿದ್ದು? ಈಗ ಸಮಾಧಾನನ? ಊರಿನ ಜನದ ಮುಂದೆ, ಇಡೀ ಲಕ್ಷ್ಮೀಪುರದ ಮುಂದೆ ನಿಮ್ಮ ಪ್ರತಿಷ್ಠೆ ಅನ್ನೋ ಕಿರೀಟಕ್ಕೆ ಇನ್ನೊಂದು ಗರಿ ಸೇರ್ಕೋತು ಅಲ್ವಾ? ಈಗೆಲ್ಲ ನೀವು ಅಂದ್ಕೊಂಡಂಗೆ ಆಯ್ತಲ್ಲ. ನಾನು ಈ ಲಕ್ಷ್ಮಿನ ಮದುವೆ ಆಗ್ಬೇಕಿತ್ತು, ಆಗಿದ್ದೀನಿ. ನೋಡಿ, ತಾಳಿನೂ ಕಟ್ಟಿದ್ದೀನಿ.
ಇವನು ದರ ದರ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಈಗ ನೋಡು ಹಬ್ಬ, ಸಿಟಿ ಹುಡುಗಿ ಹಳ್ಳಿಲಿ, ಹಳ್ಳಿ ಹುಡುಗಿ ಸಿಟಿಲಿ. ಒಳ್ಳೆ ಕಥೆ. ಇದು ಕತೆ ಅಲ್ಲಮ್ಮ, ಪುರಾಣ. ಮಹಾಪುರಾಣ, ಆದಿ ಲಕ್ಷ್ಮೀ ಪುರಾಣ. ಅಸಲಿ ಆಟ ಈಗ ಶುರು. ಆದಿನರ ನಿಲ್ರಿಪ್ಪ. ಆದಿನರ ಆದಿನರ ನಿಂದಿರಿಪ್ಪ. ಆದಿಲಕ್ಷ್ಮಿ ಅಲ್ಲಿ ಅಪರ ಅವ್ರು ಹೋದ್ರಿ. ಅದೇ ಕೇಳಿದ್ ಎಲ್ಲಿಗೆ ಹೋದ್ರು ಅಂತ. ಆದೇನಾರು ಲೆಕ್ಕಕರ್ನ ಕಾರ್ನ ಕೂರಿಸ್ಕೊಂಡು ಬರ್ರಂತ ಬಲಕ್ ತಿರುಗಿಸ್ಕೊಂಡು ಹೈವೇ ಕಡೆ ಹೋದ್ರಿ. ಸೈಡ್ಗೆ ನನ್ನ ಮಕ್ಕಳ ಬಂದ್ರ, ಎಲ್ಲಿಗೆ ಬರ್ತೀರಾ ಬಂದ್ರ? ಅಪ್ಪ ಬಹುಶಃ ಆದಿ ಬೆಂಗಳೂರಿಗೆ ಹೋಗಿರ್ಬೇಕು. ಬೆಂಗಳೂರ್ಗ? ಅಲ್ಲ ಯಜಮಾನ್ರೆ, ಅವ್ರು ಯಾರ ಆಶೀರ್ವಾದನೂ ತಗೊಳ್ದೆ ಹೀಗೆ ಇದ್ದಕ್ಕಿದ್ದಾಗ ಹೊರಟ್ಬಿಟ್ರಲ್ಲ. ಅವ್ರಿಗೆ ಈ ಮದುವೆ ಇಷ್ಟ ಇದೆ ತಾನೆ? ರೀ, ಗ್ರಹಣ ಅಂದ ತಕ್ಷಣ ನಮ್ಮ ರಾಶಿ ಮೇಲೆ ಇದೆ ಅಂತ ಯಾಕೆ ಅನ್ಕೋತೀರಾ? ಸ್ವಲ್ಪ ಸುಮ್ಮನಿರಿ, ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳಿ. ಸಂಜೀವ, ನೀನು ಇವ್ರನ್ನ ಕರ್ಕೊಂಡೋಗಿ ಮುಂದಿನ ಕೆಲಸ ಏನು ಅಂತ ನೋಡು. ಕೇಶವಪುರ ಐತ್ರೆ, ನೀವೇನು ಯೋಚನೆ ಮಾಡಬೇಡಿ. ಲಕ್ಷ್ಮಿಗೆ ಏನು ಆಗದೇ ಇರೋ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಊರೆಲ್ಲ ನಿಂತು ಕೇಳಲಿ ಆದಿ ಲಕ್ಷ್ಮೀಪುರ